ಏನೇ ತುಳಿದಿದ್ರೂ ಈ ಕನ್ನಡ ನುಡಿಯು ಮನವನ್ನು ತರಿಸುವ ಮೋಹನ ಸುರೆಯು. ಕವಿ ಬೆಟಗೇರಿ ಕೃಷ್ಣಶಂಕರ್ ಅವರು ಬರೆದಿರ್ತಕ್ಕಂಥ ಮಾತಿನಂತೆ ಈ ಎಲ್ಲ ಕವಿ ಮನಗಳಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ನನ್ನ ಮನದಾರ್ಥ ನಮನಗಳು. ನನ್ನ ಮೆಚ್ಚಿನ ಬರಹಗಾರ್ತಿ ಕವಿಯಂತ್ರಿ ಆಗಿರ್ತಕ್ಕಂತಹ ಶ್ರೀಮತಿ ದೀಪಿಕಾ ಬಾಬು ಮಾರ್ಬೆಟ್ಟ ಅವರ ಮೌನ ಕುಸುಮ ಒಂದು ಕವನ ಸಂಕಲನದಿಂದ ನನಗೆ ಅಚ್ಚುಮೆಚ್ಚಾಗಿರ್ತಕ್ಕಂಥದ್ದು ಹಾಗೂ ಕನ್ನಡ ರಾಜ್ಯೋತ್ಸವದ ಕನ್ನಡ ನಡೆ ನಾಡು ನುಡಿಯ ಬಗ್ಗೆ ಇರ್ತಕ್ಕಂಥ ಒಂದು ಕವನ ನನ್ನನ್ನು ಪ್ರಸ್ತುತಪಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕವನದ ಶೀರ್ಷಿಕೆ ನಮ್ಮ ಮಾತೃಭಾಷೆ. ನುಡಿ ಚೆನ್ನ ನಡೆ ಚೆನ್ನ ನಮ್ಮ ಕನ್ನಡವೇ ಚೆನ್ನ, ನಮ್ಮ ಮಾತೃಭಾಷೆಯೇ ನಮಗಿದುವೇ ಚಿನ್ನ. ಆಡುವ ಮಾತಲ್ಲಿ ಕನ್ನಡದ ಕಂಬಿರಿಸಿ ಆಲಿಸುವ ಶ್ರವಣಗಳು ಇದನ್ನು ಅನುಸರಿಸಿ ಉಳಿಸಿ ಬೆಳೆಸುವ ನಮ್ಮಯ ಭಾಷೆಯ ಇದು ಕರುನಾಡ ಮಕ್ಕಳ ಆತ್ಮೀಯ ಆಶಯ. ನುಡಿ ಚೆನ್ನ ನಡೆ ಚೆನ್ನ ನಮ್ಮ ಕನ್ನಡವೇ ಚೆನ್ನ, ನಮ್ಮ ಭಾಷೆ ಇದು ನಮಗಿದುವೇ ಹೆಮ್ಮೆ ವಿಶ್ವಕ್ಕೆ ಹರಡಲಿ ಇದರ ಗರಿ. ಜೈಕಾರ ಕೂಗೋಣ ನಮ್ಮ ಭಾಷೆಯಲ್ಲಿ ಕನ್ನಡಮ್ಮನಿಗೆ ವಂದಿಸುತ್ತ ಭಕ್ತಿಯಲ್ಲಿ. ನುಡಿ ಚೆನ್ನ ನಡೆ ಚೆನ್ನ ನಮ್ಮ ಕನ್ನಡವೇ ಚೆನ್ನ, ನಮ್ಮ ಸಂಸ್ಕೃತಿಯ ಹಿರಿಮೆಗೆ ಕೊಡುಗೆಗಳು ಹಲವು ನುಡಿಯಲು ಒಲಿಯುವವು ಸಕಲವು ಎಲ್ಲವು. ಕಸ್ತೂರಿ ಕನ್ನಡದ ಮಾತುಗಳ ಸವಿಯಲು ಅಂದ ಕನ್ನಡ ನಾಡಲ್ಲಿ ಜನಿಸಿರುವ ನಮಗಿದುವೇ ಆನಂದ. ನುಡಿ ಚೆನ್ನ ನಡೆ ಚೆನ್ನ ನಮ್ಮ ಕನ್ನಡವೇ ಚೆನ್ನ. ಕವಿ ಶ್ರೇಷ್ಠ ಕವಿತೆಗಳು ಅಪಾರವಿರಲಿ, ಕೆಚ್ಚೆದೆಯ ಕನ್ನಡಕ್ಕೆ ಅಭಿಮಾನವಿರಲಿ, ವಿವಿಧತೆಯ ಐಕ್ಯತೆಗೆ ನಮ್ಮವ್ವ ಕನ್ನಡಾಂಬೆ ಸಾಕ್ಷಿ, ಕರುನಾಡಿನ ಜನತೆಗೆ ಅವಳೇ ದ್ರಾಕ್ಷಿ. ಜೈ ಕನ್ನಡಾಂಬೆ ಜಯ ಜಯ ಕನ್ನಡಾಂಬೆ, ನಡೆ ಚೆನ್ನ ನುಡಿ ಚೆನ್ನ ನಮ್ಮ ಕನ್ನಡವೇ.